ಪಠತೋ ನಾಸ್ತಿ ಮೂರ್ಖತ್ವಂ ಜಪತೋ ನಾಸ್ತಿ ಪಾತಕಂ ಮೌನಿನಃ ಕಲಹೋ ನಾಸ್ತಿ ನ ಭಯಂಚಾಸ್ತಿ ಜಾಗೃತಃ. ಸ್ನೇಹಿತರೆ, ಹೀಗೊಂದು ಒಳ್ಳೆಯ ಸುಭಾಷಿತವಿದೆ. ಯಾವತ್ತಿಗೂ ಕೂಡ ಓದುತ್ತಾ ಇರುವವನಿಗೆ ಮೂರ್ಖತೆಯ ಲವಲೇಶವೂ ತಟ್ಟದು. ಹಾಗೆಯೇ ಜಪತೋ ನಾಸ್ತಿ ಪಾತಕಂ, ದೇವರ ನಾಮ ಜಪ ಮಾಡುತ್ತಾ ಇರುವವನಿಗೆ ಪಾಪದ ಲೇಷವೂ ಕೂಡ ತಟ್ಟುವುದಿಲ್ಲವಂತೆ. ಹಾಗೆಯೇ ಮೌನಿನಃ ಕಲಹೋ ನಾಸ್ತಿ, ಮೌನಿ ಅಂತ ಹೇಳಿದರೆ ಹಿತಮಿತವಾಗಿ ಮಾತನಾಡುವವರಿಗೆ ಕಲಹದ ಭಯವಿಲ್ಲ. ಹಾಗೆಯೇ ಮೌನಿನ ಕಲಹೋ ನಾಸ್ತಿ ನ ಭಯಂಚಾಸ್ತಿ ಜಾಗೃತಃ, ಸದಾ ಜಾಗರೂಕನಾಗಿರುವವನಿಗೆ ಭಯ ಎನ್ನುವುದೇ ಇರಲು ಸಾಧ್ಯವಿಲ್ಲ ಅಂತ ಒಳ್ಳೆಯ ಸುಭಾಷಿತವಿದೆ. ಹಾಗಾಗಿ ಯಾವಾಗ ಸಮಯ ಸಿಗುತ್ತದೆ ಆವಾಗ ನಾವು ಓದುತ್ತಾ ಇದ್ದು ನಮ್ಮ ಜ್ಞಾನ ಭಂಡಾರವನ್ನು ಹೆಚ್ಚಿಸುವ ಪ್ರಯತ್ನ ಮಾಡುತ್ತಾ ಇರಬೇಕು. ಹಾಗೆಯೇ ಸಮಯ ಅನುಕೂಲ ಇದ್ದಾಗ ದೇವರ ಭಕ್ತಿಯನ್ನು ಮಾಡುವುದನ್ನು ಯಾವತ್ತಿಗೂ ಕೂಡ ಮರೆಯಬಾರದು. ಮಾತನ್ನು ಹಿತಮಿತವಾಗಿ ಆಡುತ್ತಾ ಇರಬೇಕು. ಹಾಗೆಯೇ ಸದಾ ಜಾಗರೂಕನಾಗಿರಬೇಕು ಅಂತ ಈ ಸುಭಾಷಿತ ನಮಗೆ ಕಲಿಸುತ್ತದೆ. ಧನ್ಯವಾದಗಳು.